ಅಲ್ಲಿಗೆ ಮೇಲೆ ರನ್ನಿಂಗ್ ಮಾಡ್ಬಿಟ್ಟೆ ಉಚ್ಚಾಯಿಸ್ಬಿಟ್ಟವಳ ಕಂಟ್ರಿ ಫ್ರೂಟ್ ಮಿನಿ ಏನು ಬೇಡ ಮಲ್ಕೊಬಿಡ್ತೀಯ ನೋಡಿ ಚಾಪೆ ಹಾರಿಸ್ಕೊಂಡು ಹಲೋ ಹಾಯ್ ಎಲ್ಲರಿಗೂ ಹೇಗಿದ್ದೀರಾ? ಏನು ಸಮಾಚಾರ? ಹೊಸ ಲಾಗ್ಗೆ ವೆಲ್ಕಮ್, ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ಏನಂದರೆ ಇವಾಗ ಕೂತ್ಕೊಂಡು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೆ. ಆ್ಯಕ್ಚುಲಿ ಬ್ರೇಕ್ಫಾಸ್ಟ್ ಮಾಡ್ತಾ ಹಂಗೆ ಏನೋ ಹಳೇದೇನೋ ನೆನಪಾಯಿತು. ಹಾಗೆ ನಮ್ಮ ಫ್ರೆಂಡು ದಾಮು ನೆನಪದ. ದಾಮು ಅಂದರೆ ತುಂಬ ಜನ ಗೊತ್ತಿರುತ್ತೆ, ಲೀಜನ್ ಲಾಲ್ ಅಬಿ ರ್ಯಾಬ್ ಅಂದ್ಬಿಟ್ಟು ನಾನು ಪ್ರೀತಿಯಿಂದ ದಾಮೋದರ್ ಏನೇನೋ ಎಕ್ಸೆಟ್ರಾ ಕರಿತೀವಿ. ಸೊ ಹಿಂಗೆ ಕೂತ್ಕೊಂಡಿದ್ನ ಫೋನ್ ಮಾಡಿದೆ, ಹೇಳಪ್ಪ ಇದೆಯಾ ಅಂತ. ಅವನು ಫೋನ್ ಎತ್ಬಿಟ್ಟು ಅವನದು ಒಂದು ಬಿಸ್ನೆಸ್ ಇದೆ, ಅವ್ರದ್ದು ಶಾಪ್ ಇದೆ, ರೇಷನ್ ಮತ್ತು ವಾಟರ್ ಕ್ಯಾನ್ಸ್ ಇದೆಲ್ಲ. ಸೊ ನಾವು ವಾಟರ್ ಕ್ಯಾನ್ ಹಾಕ್ತಿದ್ದೀನಪ್ಪ, ನಾ ಬ್ಯುಸಿ ಇದ್ದೀನಿ, ಸಿಗು ಅಂತ ನಾನು ಹೇಳಿದೆ. ಸೊ ನಾನು ಬ್ಯುಸಿ ಇದ್ದೀನಿ ಅಂತ ಹೇಳಿದೆ ಹುಡುಗ. ಬಟ್ ನನಗೇನಿಸ್ತು ಅಂದರೆ, ಏನು ಗುರು ಜೀವನ ನೋಡಿರಿ, ನಾವು ಒಂದು ಏಜಲ್ಲಿ ಕಾಲೇಜ್ ಲೈಫಲ್ಲಿ ಒಂದು ಟೈಮಲ್ಲಿ ಜೊತೆಗೆ ಓಡಾಡಿರ್ತೀವಿ, ಯಾವಾಗಲೂ ಜೊತೆಗಿರ್ತೀವಿ. ಬಟ್ ಏಜ್ ಆಗ್ತಾ ದೊಡ್ಡವ್ರು ಆಗ್ತಾ ಸ್ವಲ್ಪ ಕೆಲಸ ಜವಾಬ್ದಾರಿ ಅಂತ ಬಂದ ತಕ್ಷಣ ಎಲ್ಲ ಬಿಟ್ಬಿಟ್ಟು ಯಾರಿಗೂ ಸಿಗಲ್ಲ, ಮಾಡಲ್ಲ, ಏನೂ ಇಲ್ಲ. ಕೆಲಸ ಆಯಿತು, ನಾವು ಆಯಿತು, ಆ ಟೆನ್ಷನ್ ಈ ಟೆನ್ಷನಲ್ಲೇ ಇದ್ಬಿಡ್ತೀವಲ್ಲ. ಎಲ್ಲದೂ ಅಲ್ಲಿಂದ ಅಲ್ಲಿಗೆ ಕಟ್ಟಾಗ್ಬಿಡುತ್ತೆ. ಕಳ್ಕೊಬಾರ್ದು ಯಾರನ್ನೂ, ಏನು ಕಟ್ ಮಾಡ್ಕೋಬಾರ್ದು. ರಿಲೇಷನ್ಶಿಪ್ ಆಗಲಿ, ಫ್ರೆಂಡ್ಶಿಪ್ ಆಗಲಿ, ಯಾವುದೇ ಥರ ಇದ್ದರು ಸ್ವಲ್ಪನಾದರೂ ಟೈಮ್ ಕೊಡಬೇಕಲ್ವ. ಸೊ ಅದಕ್ಕೆ ನಾನೇನಂದೆ, ಇರಪ್ಪ ದೇವರು ಆಯಿತು, ನೀನು ಕ್ಯಾನ್ ಹಾಕ್ತಿರು, ನಾನು ಬಂದು ನಿನ್ನ ಜೊತೆ ಕ್ಯಾನ್ ಹಾಕ್ತೀನಿ, ನಡಿ ಹೋಗಿ ಕ್ಯಾನ್ ಹಾಕೋಣ ಬರ್ತೀನಿ. ಅಂದರೆ ಅವನೇನಂತಾನೆ, ಬಾ ಆಯಿತು ಗಾಡಿ ಓಡಿಸ್ತೀಯ ಅಂದರೆ ಓಮಿಲಿಲ್ಲಿ ಹಾಕ್ತಿರ್ತಾನೆ ಅನ್ಕೋತೀನಿ, ಐ ಥಿಂಕ್, ಇಲ್ಲ ಟೂ ವೀಲರ್ ಸೊ ಗಾಡಿ ಓಡಿಸ್ತೀನಿ. ಅದರಲ್ಲಿ ಏನಿದೆ ಗುರು, ಏನೇನೋ ಜೊತೆಗೆ ಮಾಡಿದೀವಂತೆ ಅದೇನೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ, ಹೋಗೋಣ ಗೈಸ್, ಹೆಂಗಿರುತ್ತೆ, ಏನು ಮಾಡ್ತಾವನೆ ಏನಂತ ಎಕ್ಸ್ಪೆರಿಮೆಂಟ್ ನೋಡೋಣ. ನಾನು ಇನ್ಮೇಲೆ ಗಾಯ್ಸ್ ಅಂತ ಯೂಸ್ ಮಾಡಲ್ಲ, ಐ ಆಮ್ ರಿಯಲಿ ಸಾರಿ. ಬರೀ ಹುಡುಗರಿಗೆ ಮಾತ್ರ ಅನ್ಕೋಬೇಡ್ರಿ, ಎಲ್ರಿಗೂ. ಬಟ್ ಅದು ಲೈವ್ ಸ್ಟ್ರೀಮಲ್ಲಿ ಮಾತಾಡಿ ಹಂಗಾಗ್ಬಿಟ್ಟಿದೆ. ತುಂಬ ಟೈಮು ಗರ್ಲ್ಸ್ ಕೇಳ್ತಾರೆ, ನಾವು ಗರ್ಲ್ಸ್ ಕಾಣಲ್ವಾ ನಿಮಗೆ ಅಂತ. ಗರ್ಲ್ಸ್ ಸಾರಿ, ಐ ಆಮ್ ರಿಯಲಿ ಸಾರಿ, ನಿಮ್ಮ ಹಾರ್ಟಿಗೆ ಹರ್ಟ್ ಮಾಡಿದರೆ. ಸೊ ಇನ್ಮೇಲೆ ಎಲ್ಲರಿಗೂ ಅಂತ ಹೇಳ್ತೀನಿ. ಓಕೆ ಬನ್ನಿ ಹೊಡೋಣ. ಸೊ ಇಲ್ಲಿ ನೋಡ್ರಿ, ಗೋಪ್ರೋನ ಹಂಗೆ ಕನೆಕ್ಟ್ ಮಾಡಿದ್ದೀನಿ. ಹೆಲ್ಮೆಟ್ ಸ್ವಲ್ಪ ಗಲೀಜಾಗಿದೆ ಗೈಸ್, ವಾಶ್ ಮಾಡೋಕ್ಕೂ ಟೈಮ್ ಇಲ್ಲ, ಅಂದರೆ ಸೋಂಬೇರಿ ಲೇಜಿ ಅಂತ ಹೇಳ್ತಾರೆ. ಸೊ ಹೊಡೋಣ ಅಣ್ಣ, ನನ್ನ ಶೂಟ್ ಮಾಡಿ, ಇಂಡಿಕೇಟರ್ ನೋಡಿ ಸರ್, ಆಮೇಲೆ ಏನಿರುತ್ತೆ. ಇದರಿಂದ ಡೇ ಟೈಮಲ್ಲೂ ಆಗಲ್ಲ, ಸಂಜೆನೂ ಹೋಗಲ್ಲ. ಸೊ ತುಂಬ ಮಿಸ್ ಮಾಡ್ಕೊಂಡು, ಹೆಂಗೆ ಅಂದರೆ ಕಾಲೇಜ್ ಮುಗೀತು, ನಮ್ಮದೊಂದು ಆಟ ಆಡೋ ಏಜ್ ಇರ್ತದಲ್ಲ, ಆ ಏಜ್ ಮುಗ್ದಿದ್ದೆ, ಅದ್ರ ಜೊತೆಗೆ ಎಲ್ಲ ಮುಗ್ದೋದಂಗೆ, ಲೈಕ್ ಎವ್ರಿಥಿಂಗ್ ಡೆಡ್ ಅನ್ಸ್ಬಿಡ್ತು. ಅಂದರೆ ಒಬ್ಬೊಬ್ಬರ ಲೈಫಲ್ಲಿ ಒಂಥರ ಇರ್ತೀವಿ. ಇವಾಗ ನೋಡಿ, ನನ್ನ ಲೈಫಲ್ಲಿ ಹಿಂಗಿದೆ, ಹೆವಿ ಕಷ್ಟ ಇದೆ. ಬಿಕಾಸ್ ಇವಾಗ ಮನೆ, ಅಮ್ಮ, ಅದು ಇದು ಮನೆದೆಲ್ಲ ನೋಡ್ಕೋಬೇಕು. ಸೊ ಈ ಥರ ಇರುವಾಗ ಬೇರೆದ್ರ ಮೇಲೆ ಫೋಕಸ್ ಮಾಡೋಕ್ಕಲ್ಲ. ಇಲ್ಲಿ ಯೂಟ್ಯೂಬಲ್ಲಿ ಹಾರ್ಡ್ ವರ್ಕ್ ಹಾಕಬೇಕು, ಇಲ್ಲೇ ಎಫರ್ಟ್ ಹಾಕಬೇಕು. ಒಂದಿನ ಸ್ಟ್ರೀಮ್ ಬಿಡ್ತಿದ್ದಂಗೆ ಸ್ಟ್ರೀಮ್ ಮಾಡಬೇಕು. ಒಂದಿನ ಸ್ಟ್ರೀಮ್ ಬಿಟ್ಟರು ಸಪೋರ್ಟ್ ಕಮ್ಮಿ ಆಗುತ್ತೆ. ಸೊ ಇಷ್ಟು ಯೋಚನೆಗಳಲ್ಲಿ, ಇಷ್ಟು ಟೆನ್ಷನ್ಗಳಲ್ಲಿ ಬೇರೆ ಯಾವುದಕ್ಕೂ ಟೈಮ್ ಕೊಡೋಕ್ಕಲ್ಲ. ಸೊ ಹೆಂಗೆ ಅಂದರೆ ಗೈಸ್, ನಿಜ ಹೇಳ್ತೀನಿ, ಈ ಗಾಯ್ಸ್ ಯೂಸ್ ಮಾಡಬಾರ್ದು, ಅವಾಯ್ಡ್ ಮಾಡ್ತೀನಿ. ಇನ್ನು ಹೆಂಗೆ ಅಂದರೆ ಜೀವನ ಕಳ್ಕೊಂಬಿಡ್ರಿ, ಎಲ್ಲ ಏನೋ ದೂರ ಅನ್ಸ್ಬಿಡ್ದು. ಇವಾಗ ನೋಡಿ, ನನಗೆ ಬ್ರೇಕ್ಫಾಸ್ಟಿಂತ ಅವ್ನು ಏನಕ್ಕೋ ನೆನಪಾದ, ಏನೋ ವಿಷಯಕ್ಕೆ, ಆಯ್ತು ಇರಪ್ಪ ಅಂದ್ಬಿಟ್ಟು ಒಂದು ಫೋನ್ ಹಾಕಿದೆ, ಬಾ ಅಂದ, ಹೋಗಿ ಸ್ವಲ್ಪ ಜೊತೆಗಿದ್ದು ಮಾತಾಡಿಕೊಂಡು ಬರೋದಿದೆಯಲ್ಲ, ಏನೋ ಒಂಥರ ಸಮಾಧಾನ ಕೊಡ್ತದೆ. ನೀವುಗಳು ನಿಮ್ಮ ತುಂಬ ಫ್ರೆಂಡ್ಸ್ಗಳನ್ನ ಮಿಸ್ ಮಾಡ್ಕೊಂಡಿರ್ತೀರ, ಕಾಂಟ್ಯಾಕ್ಟ್ ಕೂಡ ಮಾಡಿರಲ್ಲ. ಸ್ವಲ್ಪ ಟೈಮ್ ಫ್ರೀ ಮಾಡಿಕೊಂಡು ಸಿಗಿರಿ, ಒಂದು ಅರ್ಧ ಗಂಟೆ ಮಾತಾಡ್ರಿ, ಸ್ವಲ್ಪ ಮನ್ಸಿಗೆ ಸಮಾಧಾನ ಆಗ್ತದೆ. ಯಾಕೆಂದರೆ ಜೊತೆಗೆ ಎಷ್ಟೊಂದು ಎಂತೆಂಥ ಅತ್ಯಮೂಲ್ಯವಾದ ಕೆಲಸ ಮಾಡಿರ್ತೀವಿ, ಎಂಥ ಕಚ್ಚಡ ಕೆಲಸಗಳನ್ನೆಲ್ಲ ಮಾಡಿರ್ತೀವಿ ಜೊತೆಗೆ. ಅವನ್ನೆಲ್ಲ ಅವಾಗಾದ್ರೂ ನೆನೆಸ್ಕೋಬೇಕು. ನಾನಂತೂ ಲೈಫಲ್ಲಿ ಕಾಲೇಜ್ಗಳಿಗೆ ಹೋಗ್ದಲ್ಲೇ, ಎಲ್ಲಿಗೂ ಹೋಗ್ದಲ್ಲೇ ಅದು ಇದು ಮಾಡ್ಕೊಂಡು ಬೆಳೆದಿದ್ದು. ಸೊ ಇವನು ನಮ್ಮ ದಾಮು ನನಗೆ ನಮ್ಮ ಬ್ಯಾಚಲ್ಲೇ ಒಂಥರ ಹಿಟ್ ಮ್ಯಾನ್ ಇದ್ದಂಗೆ, ಫಸ್ಟ್ ಬ್ಲೋ ಅಂತಾರಲ್ಲ ಹಾಗೆ. ನಾನು ಲಾಗಲ್ಲೆಲ್ಲ ಹೇಳೋಕ್ಕಾಗಲ್ಲ, ನಮ್ಮ ದಾಮು ಅಂದರೆ ಫಸ್ಟ್ ಬ್ಲೋ ಒಂದು ನಮ್ಮ ಬ್ಯಾಚಲ್ಲಿ. ಸೊ ಹಂಗೆ ನಮ್ಮ ದಾಮುನ ಮೀಟ್ ಆಗೋಣ ಅಂತ ಹೋಗ್ತಾಯಿದ್ದೀನಿ ಖುಷಿಯಾಗಿ.
ಸೊ ಗಾಯ್ಸ್, ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಬೇಕು ನೋಡಿರಿ. ಹೇಳೋಣ ನಮ್ಮ ಪ್ರಾಬ್ಲಮ್ಮು. ಮತ್ತು ಇವಾಗ ಅನಿಸ್ತಾ ಇದೆ ಮೋಟೋ ಲಾಗಿಂಗ್ ಎಷ್ಟು ಕಷ್ಟ ಅಂತ. ಬಿಕಾಸ್ ಒಬ್ಬೊಬ್ಬನೇ ಹುಚ್ಚುಚ್ಚುನ್ ಥರ ಮಾತಾಡ್ಕೊಂಡು ಹೋಗೋದಿದೆಯಲ್ಲ, ಸ್ವಲ್ಪ ದಿನ ಆದರೆ ಸೈಕೋ ಆಗ್ಬಿಡ್ತೀವೇನೋ ಗೊತ್ತಿಲ್ಲ. ಸ್ಟಾರ್ಟಿಂಗ್ ಮಾಡೋರ್ಗಂತೂ ಸ್ವಲ್ಪ ಅನಿಸುತ್ತೆ ಏನು ಗುರು ಅಂತ. ಬಟ್ ಏನೋ ನಮ್ಗೆ ಯಾರಿಲ್ಲ ಅಂದರೂ ನಮ್ಮ ಜೀವನದಲ್ಲಿ ಬದುಕೊಂಬಿಡ್ಬೋದು. ನಮಗೆ ನಾವೇ ಹಿಂಗೆ ಮಾತಾಡ್ಕೊಂಡು ಕ್ಯಾಮ್ರಾ ಮುಂದೆ, ಏನಂತೀರಾ? ನಾವು ಮಾತಾಡೋವಾಗಂತೂ ಯಾರೂ ಇರಲ್ಲ, ಮಾತಾಡಾದ್ಮೇಲೆ ಡೆಫಿನೆಟ್ಲಿ ನೀವುಗಳೆಲ್ಲ ಇರ್ತೀರಾ, ನೀವು ಕೇಳಿಸ್ಕೊತಿರ್ತೀರ, ಕಮೆಂಟ್ ಸೆಕ್ಷನ್ ಏನಾದರೂ ಹಾಕ್ತೀರಾ ಗೊತ್ತಾ, ಅದು ಸ್ವಲ್ಪ ಸಂತೋಷ, ಖುಷಿ ಆಗುತ್ತೆ. ಆ ಖುಷಿ ಬೇರೆ ಲೆವೆಲ್ ಇರ್ತದೆ. ಯಾಕೆಂದರೆ ನಾವು ಇವಾಗ ಒಬ್ಬೊಬ್ಬರೇ ಮಾತಾಡ್ಕೊಂಡು ಹೋಗ್ತಿರ್ತೀವಿ. ಈ ಲಾಗೆಲ್ಲ ಮುಗಿಸಿದ ಮೇಲೆ ಏನು ಅನಿಸುತ್ತೆ ಅಂದರೆ, ಏನು ಗುರು ಇದು ಒಬ್ಬೊಬ್ಬನೇ ಮಾತಾಡ್ಕೊಬಾರ್ದು ಅನ್ಸ್ಬೋದು. ಇಲ್ಲ ನಮ್ಮ ಫ್ರೆಂಡ್ಸ್ಗಳು ಯಾರು ಏನೋ ಹೆಂಗೆ ಮಾಡ್ತೀಯ ಇದನ್ನು ಅಂತ ಕೇಳಿದಾಗ ನಾನು ಹಿಂಗೆ ಮಾಡ್ತೀನಿ ಅಂದಾಗ ಒಬ್ಬೊಬ್ಬರೇ ಮಾತಾಡ್ಕೊಂಡು ಹೋಗ್ತೀಯ, ಮೆಂಟ್ಲಾ ನೀನು ಅನ್ಬೋದು. ಬಟ್ ಆ ಕಮೆಂಟ್ ಸೆಕ್ಷನಲ್ಲಿ ಬರ್ತಾವಲ್ಲ ನಿಮ್ಮ ಕಮೆಂಟ್ಸ್ಗಳು, ಸಪೋರ್ಟು, ಆವಾಗ ಅದಕ್ಕೆ ಬರ್ತಿರುತ್ತೆ ಡೆಫಿನೆಟ್ಲಿ. ಏನು ಸಮಾಚಾರ ಹೇಳು? ಹೇಳಬೇಕು ಯಾವುದೋ ಇರಲಿ ಬಾರು, ಗಾಡಿಯಲ್ಲಿ ನಿಲ್ಲಿಸ್ಲಿ ಹಂಗಂತೀಯ? ಎಲ್ಲ ನಮ್ದೇನಾ? ಮಚ್ಚ ಗಾಡಿನೇ ಸ್ಟಾರ್ಟ್ ಆಗ್ತಿಲ್ಲ. ಚೌಟ್ರಿಗೆ ಹೋಗಿ ಎತ್ಕೊಂಬತ್ತೀನಿ ಬಿಡು, ಇರೋ ಕ್ಯಾನ್ ಇಲ್ಲ, ಇರೋ ಚೌಟ್ರಿಯಲ್ಲಿ ಇರೋ ಕ್ಯಾನ್ ಎತ್ಕೊಬತ್ತೀನಿ ಬಿಡು. ಹಾಂ, ಅವನ ಹತ್ರ ಅವನು ಅದು ಕೊಡ್ತಾ ಇಲ್ಲಪ್ಪ, ಓಯ್ ಸ್ಟಾರ್ಟ್ ಆಗ್ತಿಲ್ವೋ, ಟಕ್ಕು ಅಂತಿದೆ. ಹೋಗ್ಬಿಡ್ತೀವಿ ನಾವು ಇದ್ದಕ್ಕಿದ್ದಂಗೆ ಏನಾಯ್ತು? ಇಲ್ಲಿವರೆಗೂ ಚೆನ್ನಾಗೇ ಬಂದಲ್ಲೋ. ಅಲ್ಲ ನೋಡಲ್ಲ, ಫಸ್ಟ್ ಟೈಮು ಸ್ಟ್ಯಾಂಡ್ ಇವಾಗ ಹಾಕಿದೆ ಅಪ್ಪ, ನ್ಯೂಟ್ರಲ್ಲಿದೆ ಗಾಡಿ. ಇಲ್ಲ ಮಚ್ಚ, ಇದು ಯಾವ್ದು ಗುರು? ಇದಕ್ಕೆ ಯಾವ್ದು ಜೀವನ? ಇರು ವಾ ಬೈ, KTM ಇಕ್ಕೊಂಡು ಹಿಂಗೆ ಸೆಲ್ಫ್ ಮೋಟ್ರ್ ಖತಮು. ಸೆಲ್ಫ್ ಮೋಟ್ರ್ ಹೋದಂಗಿದೆ ಗುರು. ಐ ಥಿಂಕು ಸೆಲ್ಫ್ ಮೋಟ್ರ್ ಖತಮ್. ಅಷ್ಟೇ ಕೆಲಸ ಕೊಡ್ತು. ಬಾಯ್ ಟೀಕೆ ಬಾಯ್, ABTK. ಥರ್ಡ್ ಸರ್ವಿಸ್ ಆಗಿ ಒಳ್ಳೆ ಕೆಲಸಗಳು. ಎಲ್ಲರೂ ಬೇರೆ ಕಡೆಗೆ ತೊಗೊಂಡೋಗಿದ್ರೆ ಏನು ಗತಿ? ಕೆಲಸ ಮುಗಿಸ್ಕೊ ಬಂದು ನೋಡೋಣ ಗಾಡಿ ಪರಿಸ್ಥಿತಿ ಏನು ಅಂತ. ಇದು ಯಾವಾಗ ಗುರು ಇದ್ದಕ್ಕಿದ್ದಾಗೆ ಚೆನ್ನಾಗೇ ಬಂತಲ್ಲ ಗುರು ಅಲ್ಲಿಂದ. ಮಚ್ಚ ಫುಲ್ ಕ್ಯಾನ್ ಇಲ್ಲ ಮಚ್ಚ, ಎತ್ಕೊಂಡು ಓಡೋಣ ಅಂತ. ಇದನ್ನ ಎಲ್ಲಿ ಫಿಲ್ ಮಾಡೋದು? ಹಾಂ, ಹೇ ಗಾಯ್ಸ್, ನಿಮ್ಗೇನಾದರೂ ಬಟ್ಟೆಗಳು, ಶೂಸ್, ವಾಚಸ್, ಸನ್ ಗ್ಲಾಸಸ್ ಏನಾದರೂ ಬೇಕು ಅಂದರೆ, ಗ್ಯಾಜೆಟ್ಸ್, ಇಯರ್ಫೋನ್ಸ್ ಏನೇ ಬೇಕು ಅಂದರೂ ಇನ್ಸ್ಟಾದಲ್ಲಿ ಒಂದು ಪೇಜ್ ಇದೆ, BLR ಫ್ಯಾಷನ್ ಅಂದ್ಬಿಟ್ಟು. ಸೊ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ರಿ ಒಂದು ಸಲ. ತುಂಬ ಟ್ರಸ್ಟೆಡ್ ಪೇಜ್ ಇದೆ, ತುಂಬ ಕಮ್ಮಿ ಪ್ರೈಸ್ಗೆ ಒಳ್ಳೊಳ್ಳೆ ಶೂಸು, ಕ್ಲೋತ್ಸು, ಇಯರ್ಫೋನ್ಸ್ ಎಲ್ಲ ಸಿಗ್ತದೆ. ಮಿಸ್ ಮಾಡ್ಕೋಬೇಡ್ರಿ, ಚೆಕ್ ಮಾಡಿರಿ, ವಿಸಿಟ್ ಮಾಡ್ಬಿಟ್ಟು ನೋಡಿರಿ. ತುಂಬ ಟ್ರಸ್ಟೆಡ್ ಪೇಜ್ ಇದೆ, ಯಾವುದೇ ಥರ ತೊಂದರೆ ಇಲ್ಲ. ನೀವು ಬುಕ್ ಮಾಡೋದ್ರಿಂದ ಪ್ರಾಬ್ಲಮ್ ಆಗುತ್ತೆ ಅಂತ ಏನು ಯೋಚನೆ ಮಾಡೋಕೆ ಹೋಗ್ಬೇಡ್ರಿ, ಚೆಕ್ ಮಾಡ್ಕೊಳ್ರಿ ಗೈಸ್. ಮತ್ತೆ ಬಾ, ನಾನು ನೋಡಿಸ್ತೀನಿ ಬಾ. ಯಾಕೆ ಬೇಡ ಇವಾಗ ಅದು ಒಪ್ಪ? ನಾನು ಸ್ಲಿಪ್ಪರ್ ಹಾಕೊಂಡು ಓಡಿಸಲ್ಲ. ಚುಪ್, ನೀನೇನು ಮಾತಾಡಬೇಡ. ಹಂಗೆ ಹೇಳು, ಬೇರೆ ಥರ ಹೇಳು. ಹೆಂಗೋಗ್ಬೇಕು ಇವಾಗ ಅದೇ ಹೇಳು. ಹೆಲ್ಮೆಟ್ ಹಾಕೊಂಡೆ ಓಡಿಸೋಣ ಮಚ್ಚ. ಫಸ್ಟ್ ಗೇರಲ್ಲಿ ಇದೆಯಾ? ಮಿರರ್ ಸರಿ ಮಾಡು. ಸಾಂಗ್ ಹಿಂಗೆಲ್ಲ ಯಾವುದು? ಸಾಂಗ್ ಆಫ್ ಮಾಡು ಬೇಡ.
ಮಜಾ ಒಳ್ಳೆ ಮಜಾ ಇದೆ ಒಮ್ಮೆ ಇಲ್ಲಿ ಓಡಾಡೋಕ್ಕೆ. ಮತ್ತೆ ಎಷ್ಟು ಓಡಿಸಿದ್ಯಾ ಸ್ಪೀಡ್ ಇದನ್ನ? 30 ಮೇಲೆ ದಾಟಿಲ್ಲ ನಾನು ಇಲ್ಲೇ ಓಡಾಡೋದು. ನೀನು ಯಾವ ಡ್ರೈವಿಂಗ್ ಕಲ್ತೆ ಅದು ಹೇಳು. ಹಿಂಗೆ ಲೆಫ್ಟ್ ಆಗ್ಬಿಡ್ಲಾ? ಮಿರರ್ ಸರಿ ಮಾಡಿ. ಓ ಸೊಪಾಣ ಮಲ್ಕ ಬಿಡ್ತೀಯ ನೋಡಿ ಚಾಪೆ ಹಾರಿಸ್ಕೊಂಡು. ಹಲೋ ಹಲೋ ಹೋಗ್ತಾ ಇದ್ದೀನಿ ಬಿಟ್ಟು. ಕೈ ಆಗಪ್ಪ, ನಾನು ಕೈಲಿ ಹಿಡ್ಕೊಂಡ್ಬರ್ತೀನಿ. ಹೆಂಗಿದೆ ಅಂದರೆ ಜನ ಟೆನ್ಷನ್ ಆಗಬೇಕು. ಏನು ಗುರು ಯೂಟ್ಯೂಬ್ ಬಿಟ್ಬಿಟ್ಟು ಹೋಗಿ ವಾಟರ್ ಕ್ಯಾನ್ ಬಿಸ್ನೆಸ್ಗೆ ಏನಂತೀಯ ಮಚ್ಚ? ಟ್ರಿಪ್ಪಲ್ಲಿ ಎತ್ಕೊಂಡ್ಬರೋದು ಕಷ್ಟ ಇದೆ. ಹಿಂಗೆ ಎತ್ಕೊಂಡ್ಬಂದ್ಬಿಡ್ಬೋದು ಈಸಿಯಾಗಿ. ಜಮಾನ ಮೇ ಕದನ ಯಾರೋ ಸಿಗರೇಟ್ ಹೊಡೆದು ಬಿಟ್ಟು ನಾವು ನಂಬಲ್ಲ. ಹಿಂಗೆ ದೋಸ್ತುಗಳು ಅಚ್ಚ ಅವರು ಸೂರ್ಯಣ್ಣ ನಾನ್ ಸ್ಟಾಪ್ ಎಕ್ಕಿದ್ರು ಬೆಟ್ಟನ ಶಬರಿಮಲೆ. ಸೂರ್ಯಣ್ಣ ಚಿಮ್ಸಮ್ ಸೂರಿ ನಾನು 10 ಕಡೆ ಸ್ಟಾಪ್ ತೊಗೊಂಡು ಬೇಜಾರಾದೆ ನಾನು. ಅವ್ರ ಮುಂದೆ ಎಷ್ಟು 38 ವರ್ಷ. ಹೆಂಗಿತ್ತು ಅಂದರೆ 35 ಕ್ಯಾನು ಅಲ್ಲಿಂದ ಇಲ್ಲಿಗೆ ತಂದಿಡೋತ್ತಿಗೆ ಆಗ್ತಾಯಿಲ್ಲ. ಒಂದು ಸಪಾನೆ ಟೈಮ್ ಇದ್ದಿದ್ದು ಇದೆಲ್ಲ ಇಲ್ಲ ಗೈಸ್. ಎನರ್ಜಿ ಶಕ್ತಿ 35 ಕ್ಯಾನಿಗೆ ಈ ಲೆವೆಲಿಗೆ ಟೈರ್ಡ್ ಆದರೆ ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ ಮುಂದೆ ಹೆಂಗೆ ಜೀವನದಲ್ಲಿ? ಹಾಂ ಹೇಳೋ. UPP ಬಗ್ಗೆ ಏನೋ ವಿಡಿಯೋ ಮಾಡೋ. UPP ಅಂದರೆ ಪ್ರಜಾಕೀಯ ಏನು ಮಾಡಲಿ, ಎಲೆಕ್ಷನ್ ಮುಗಿದೋಯ್ತಲ್ಲ. ಲಾಸ್ಟ್ 1 ಡೇ ಇದೆ, ಮುಂಚೆನೇ ಐಡಿಯಾ ಕೊಡಬೇಕಿತ್ತಲ್ಲ. ಗೈಸ್ ಸ್ಮೋಕಿಂಗ್ ಈಸ್ ಇಂಜೂರಿಯಸ್ ಟು ಹೆಲ್ತ್. ಈ ಥರ ಆಗ್ಬಿಡುತ್ತೆ. ಬೇಗ ಸತ್ತೋಗ್ತೀರಾ? ಹಾಂ ಅವಾಗಿದ್ದಂಗೆ ಇವಾಗ ಸ್ಟ್ರಾಂಗ್ ಇಲ್ಲ. ಓಡಿಸಪ್ಪ ಗಾಡಿ. ಹಾಂ ನಾನು ಕುತ್ಕೊತೀನಿ. ಗಾಡಿ ಕೆಲಸ ಎಲ್ಲ ಮುಗೀತು, ಬಂದ್ಬಿಟ್ಟು ಗಾಡಿ ಎತ್ತದ್ರಿಗೆ ಅದೇ ಬಾಳು ಇದ್ದಾಗ. ಮತ್ತೆ ನಿನ್ನ ನೋಡಿದೆ ಗೊತ್ತಾ, ಕ್ಯಾಮ್ರಾ ಆಫ್ ಮಾಡಿದೆ ನಾನು. ಗೋಪ್ರ ಆಫ್ ಮಾಡಿ ಹಿಂಗೆ ಸ್ಟಾರ್ಟ್ ಮಾಡ್ತೀನಿ, ಟಕ್ಕು ಅಂತೈತೆ. ಗೇರ್ ನ್ಯೂಟ್ಲ್ ಮಾಡಿ ಆ ಟ್ಯೂಪ್ ಇದೇ ಥರ ಬಾಳ್ಬತ್ತಾಯ್ತಲ್ಲ. ಅಲ್ಲೇ ಸೌಂಡ್ ಬರ್ತಾರಲ್ಲ. ಸರಿ ತಳ್ಳು ಮಚ್ಚ. ನಮ್ಮನ್ನು ಇನ್ನು 3ನೇ ಸರ್ವಿಸ್ ಮಾಡಿಸಿದ್ದೀವಿ ನಾವು ಮೊನ್ನೆ ಅಷ್ಟೇ. ಹಾಂ ಯಾವ ಗಾಡಿನೂ ಈ ಥರ ಕೆಲಸ ಕೊಟ್ಟಿಲ್ಲಪ್ಪ. ಡೌನಿಗೆ ತಳ್ಳಲಿ ಅಪ್ಪ. ಹಂಗೆ ಡಿಫ್ರೆಂಟು ನಾವು ಗೊತ್ತಲ್ಲ. ಹಾಂ ಇಲ್ಲ ಬರಲ್ಲ ನೋಡು, ಸರ್ಚ್ ಮಾಡು. ಮಾಡ್ತಕ್ಕಂಥ ಮೊಬೈಲ್ ಇಲ್ವಾ? ಇವಾಗಲೇ ಮಾಡು. ಮೊಬೈಲ್ ಇಲ್ವಾ? ನಾನೇನೋ ಮೊಬೈಲ್ ಇರ್ತಿದ್ದೀಯ ಅಂದ್ಕೊಂಡು. ಮಾಡು. DS ದರ್ಶನ್ ಫೋನ್ ಎತ್ತಿಲ್ವಲ್ಲ ಅವನು. ನಂಗೆ ಎಕ್ಸೆಲ್ ಬೇಕು. ಅಲ್ಲ ನಾನು ಸತ್ತೋಗಿದ್ದೀನಿ ಅನ್ಕೊಬಿಟ್ಟಿದ್ನಾ? क्या भाई मैं ऊपर चल गया, सोचा क्या? उस दिन मैं शॉक अब्जर्व का वीडियो डाला, वो मेरा फ्रेंड दिखा रहे तुमको, दिखाए तुम बोला वो मर गया. नहीं वो नहीं, दूसरा मर गया ನನ್ನೇ ಎತ್ಸ್ಬಿಟ್ಟಿದ್ದ ಮೇಲಕ್ಕೆ. ಅಯ್ಯೋ ಸ್ವಾಮಿ, ಇವಾಗ ಏನು? थैंक यू. कहाँ चलना है? ड्रॉप करना है क्या? ಓಕೆ ಥ್ಯಾಂಕ್ ಯು ಸೋ ಮಚ್. ಅಯ್ಯೋ ಯಾವ್ದು ಗುರು ರೋಡಲ್ಲಿ ಗಾಡಿ ಹಾಕ್ಬಿಟ್ಟು ಗಾಡಿ ತಳ್ಳಕ್ಕೆ ಹೇಳ್ಕೊಂಡು KTM ಪರಿಸ್ಥಿತಿ ಎಲ್ಲಿಗೆ ಬಂತು ಗುರು? ಗಾಯ್ಸ್
ಕಿಕ್ಕರಿಲ್ಲ ಅಂದರೆ ಗೊತ್ತಾಯ್ತಲ್ಲ ಬ್ಯಾಟ್ರಿ ಲೋ ಆಗಿರೋ ಪರಿಸ್ಥಿತಿಗೆ ನನ್ನ ಪರಿಸ್ಥಿತಿ ಏನಾಗಿದೆ ಅಂತ. ಪರಿಸ್ಥಿತಿ ಆ್ಯಕ್ಚುಲಿ ಚಿಂತಾಜನಕವಾಗ್ಬಿಟ್ಟಿದೆ. ಇವಾಗೆಲ್ಲರೂ ಸಿಗ್ನಲಲ್ಲಿ ಎಲ್ಲಾದರೂ ಆಫ್ ಮಾಡಿದ್ರೆ ಏನು ಗತಿ ಗೈಸ್? ನಾನು ನೋಡಿದ್ರೆ ಸ್ವಲ್ಪ ಏರುಪೇರು ಆಗ್ಬಿಟ್ಟಿದ್ದೀನ, ಸೋಂಬೇರಿ ತಂದಲ್ಲಿ ಮರ್ತೋಗ್ಬಿಟ್ಟು ಆಫೇ ಮಾಡ್ಬಿಟ್ಟಿದ್ದೀನಿ. ಲೋ ಕ್ಲಚ್ ಬಿಟ್ಬಿಟ್ಟು ಯಪ್ಪ ಸ್ವಾಮಿ ಹೊರಟು. ನೋಡಿ ಶೋರೂಮಲ್ಲಿ ಏನು ಮಾಡಿದ್ದಾರೆ ಬಾಳು ಅಂತ ಬೇಜಾರಾಗ್ತದೆ. ಕೊಟ್ಟಾಗ ಚಾರ್ಜ್ ಆಗ್ದಲ್ಲೇ ಬ್ಯಾಟ್ರಿ 1 ವರ್ಷಕ್ಕೆಲ್ಲ ಹೋಗ್ಬಿಟ್ಟಿದೆ ಗೈಸ್. ಯಾವ ಗಾಡೀಲೂ ಈ ಥರ ಪ್ರಾಬ್ಲಮ್ ಆಗಿರಲಿಲ್ಲ. ಫಸ್ಟ್ ಗಾಡಿ ಇದು. ಇಷ್ಟು ಅದು 12,000 ಓಡಿಸಿದ್ದೀನಿ. 3rd ಸರ್ವಿಸ್ ರೀಸೆಂಟಾಗಿ ಆಗಿದೆ. ಏನೋ ಗೊತ್ತಿಲ್ಲ, ಮುಂಚೆ ಎಲ್ಲ ಗಾಡಿಗಳನ್ನ ನಾನು ಡೈಲಿ ಓಡಿಸಾಡ್ತಿರ್ತೀನಲ್ಲ, ಒಂದಿನ ನಿಲ್ಲಿಸ್ತಾ ಇರಲಿಲ್ಲ. ಸೊ ಅದರಿಂದ ಅದು ಹಂಗಿತ್ತು. ಇಂಜಿನ್ ಲೈಟ್ ಬೇರೆ ಬರ್ತಾ ಇದೆ ಇಲ್ಲಿ, ಅದು ಬ್ಯಾಟ್ರಿದೇ ಇರ್ಬೋದು ಅಂದ್ಕೊಂಡಿದ್ದೀನಿ. ಇವಾಗ ನೋಡಿ ಇವಾಗ ಹೆಂಗಿದೆ ಅಂತ ಜೀವನ. ಸೊ ನಾನು ಇಲ್ಲಿಂದ ಹೋಗಿ ನಾಳೆ ನೆಕ್ಸ್ಟ್ ಇನ್ನೊಂದು ಲಾಗಲ್ಲಿ ಇಲ್ಲಿಂದ ಹೋಗ್ಬಿಟ್ಟು ಮಾಲೂರ್ಗೆ ಹೋಗ್ತಿದ್ದೀನಿ. ಮಾಲೂರ್ಗೆ ಹೋಗಿ ಬರ್ತೀನಲ್ವಾ, ಸೊ ಮಾಲೂರಿಗೆ ಹೇಮಂತ್ ಅವ್ರ ಮನೆಗೆ ಹೋಗ್ತಿದ್ದೀನಿ. ಹೋಗ್ತಾ ಇರೋದು ಯಾವ ಗಾಡೀಲಿ ಏನು, ಇವಾಗ ಗಾಡಿ ಬೇರೆ ಕೈ ಕೊಟ್ಟಿದೆ, ಯಾವ ಗಾಡೀಲಿ ಹೋಗ್ತಿದ್ದೀನಿ ಏನು ಅಂತ ನಿಮಗೆ ನೆಕ್ಸ್ಟ್ ಲಾಗಲ್ಲಿ ತೋರಿಸ್ತೀನಿ. ಸೊ ಯಾರು ಮಿಸ್ ಮಾಡಬೇಡ್ರಿ. ಓಕೆ, ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಶೇರ್ ಮಾಡಿರಿ. ನೆಕ್ಸ್ಟ್ ಲಾಗ್ ಬರುತ್ತೆ 2 ಡೇಸಲ್ಲಿ. ಓಕೆ, ಇದು ಅಪ್ಲೋಡ್ ಮಾಡಿ 2 ಡೇಸ್ಗೆ ನೆಕ್ಸ್ಟ್ ಲಾಗ್ ಬರುತ್ತೆ. ಸೊ ಅದರಲ್ಲಿ ನಾನು ಯಾವ ಗಾಡೀಲಿ ಹೋಗ್ತೀನಿ ಏನು ಎತ್ತಲ್ಲ ನಿಮಗೆ ತೋರಿಸ್ತೀನಿ. ಓಕೆ, ಬಾಯ್ ಬಾಯ್, ಲವ್ ಯು, ಥ್ಯಾಂಕ್ ಯು ಸೋ ಮಚ್. ಎಲ್ಲರಿಗೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ ಬಾಯ್ ಬಾಯ್. ಹುಷಾರಾಗಿ ಗಾಡಿ ಓಡಿಸ್ರಿ ಅಂತ ಹೇಳ್ತೀನಿ. ಬಾಯ್, ಟೇಕ್ ಕೇರ್.